ಎರಡು ಕಣ. ಮೂರು ಆಯ್ತು ಸರ್. ಇನ್ನೊಂದಲ್ಲಿ ನಾಲ್ಕು ಇರ್ಬೇಕು ನೋಡಿ. ಅದರಲ್ಲಿ ನಾಲ್ಕು ಆಯ್ತು ನೋಡಿ, ಒಂದ್ರ ಮೇಲೆ ಒಂದು. ದೊಡ್ಡದಾಗ ಕುತ್ಕೊಂಡ್ಬಿಟ್ಟೈತಲ್ಲ. ಅವಾಗ ಅವಾಗ ಎಷ್ಟಿದೆ ಅದರಲ್ಲಿ? 5 ಮರಿ ಇದೆಯಾ? ಏ ನೋಡುತ್ತೆ ಇದು ಆಚೆ ಕಡೆ ಎಲ್ಲ. ಇದು ನೋಡುತ್ತೆ ಆಚೆ ಕಡೆ ಎಲ್ಲ ನೋಡುತ್ತೆ. ಪುಟ್ ಮರಿ ಅಲ್ವಾ? ಏ ಸುಮ್ಮನೆ ಸ್ವಲ್ಪ ಇದ್ರಲ್ಲಿದೆ ಮರಿಗಳು. ನೋಡು ಅಲ್ಲಿಂದ ನೋಡು, ಕಾಣ್ತಾ? ನೋಡು ನೋಡು. ನಾನು ಮೇಲಿಂದ